ಆದ್ರೆ ಕೆಮ್ಮು ಬಂದಾಗ ಥಂಡಿಯ ಪದಾರ್ಥಗಳನ್ನು ಕಡಿಮೆ ಮಾಡಲೇಬೇಕು. ಜೇನುತುಪ್ಪ, ಅರಿಶಿನ, ಜಿಂಜರ್, ಬೆಳ್ಳುಳ್ಳಿ, ತುಳಸಿಯ ಎಲೆಗಳು. ಈ ಮಿಶ್ರಣದಿಂದ ಕಷಾಯ ಏನಾದ್ರೂ ಕುಡಿದ್ರೆ ಯೂಶಲಿ ಅಪ್ಪರ್ ಏರ್ವೇ ಕಾಫ್ಗಳು ಇಮಿಡಿಯೇಟ್ ಆಗಿ ರಿಲೀಫ್ ಆಗುತ್ತೆ. ತುಳಸಿ ಎಲೆಗಳು, 1-2 ಬೆಳ್ಳುಳ್ಳಿ, 1 ಚಿಟಿಕೆ ಅರಿಶಿನ ಎಲ್ಲ ಹಾಕಿ ಕಡಿಮೆ ಆಗಿ ಕಾಫ್ ರಿಸೆಪ್ಟರ್ಸ್ ಅಂತ ಇರ್ತವೆ, ಅದು ಇರಿಟೇಟ್ ಆಗಿ ನಿಮ್ಗೆ ಕೆಮ್ಮು ಬರ್ತಾ ಇರುತ್ತೆ. ಮೊಟ್ಟೆ, ನಾನ್ ವೆಜ್ ಇದನ್ನೆಲ್ಲ ಸಹ ನೀವು ಸೇವನೆ ಮಾಡಬಹುದು. ತುಂಬಾ ಎಣ್ಣೆ ಪದಾರ್ಥಗಳನ್ನು ತಿನ್ನೋದು ಬೇಡ. 1-2 ತಿಂದು ಬಿಸಿಯಾಗಿರೋದಿದ್ರೆ ಏನು ತೊಂದರೆ ಆಗೋದಿಲ್ಲ. ನಮಸ್ತೆ, ನಾನು ನಿಮ್ಮ ನೆಚ್ಚಿನ ಶ್ವಾಸಕೋಶ ತಜ್ಞ ಡಾಕ್ಟರ್ ಗಣೇಶ್ ಪ್ರತಾಪ್. ಇಂದಿನ ಸಂಚಿಕೆಯಲ್ಲಿ ನಾವು ಕೆಮ್ಮಿಗೆ ಮನೆಯಲ್ಲೇ ಏನಾದರೂ ಟ್ರೀಟ್ಮೆಂಟ್ ಮಾಡ್ಕೋಬೋದಾ, ಮನೆಮದ್ದು ಅಂದರೆ ಏನು, ಇದನ್ನ ವಿಸ್ತಾರವಾಗಿ ಒಂದು ಡಿಸ್ಕಷನ್ ಮಾಡೋಣ. ಸೊ ಮನೆಮದ್ದು ಅಂತ ಬಂದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬರೋದೇ ಫುಡ್ ಐಟಮ್ಸ್. ಸೊ ಫುಡ್ಡಲ್ಲಿ ಯಾವುದನ್ನ ನಾವು ತಿನ್ನಬೇಕು, ಯಾವುದನ್ನ ನಾವು ತಿನ್ನಬಾರ್ದು ಮತ್ತು ಯಾವುದನ್ನ ಮೆಡಿಸಿನ್ನ ರೂಪದಲ್ಲಿ ನಾವು ಕೆಮ್ಮಿಗೆ ತಗೋಬಹುದು, ಇದನ್ನ ಹೇಳ್ಕೊಡ್ತೀವಿ. ಸೊ ನಮಗೆ ಯಾವುದೇ ರೀತಿ ಕೆಮ್ಮು ಬಂದಾಗ ನಾವು ಅದರದೊಂದು ಚಿಕ್ಕ ವಿಂಗಡಣೆ ಮಾಡ್ತೀವಿ. ಡ್ರೈ ಕಾಫ್ ಅಂತ ಹೇಳ್ತೀವಿ ಅಥವಾ ವೆಟ್ ಕಾಫ್ ಅಂತ ಹೇಳ್ತೀವಿ, ಅಪ್ಪರ್ ಏರ್ವೇ ಕಾಫ್ ಅಂತ ಹೇಳ್ತೀವಿ, ಲೋವರ್ ಏರ್ವೇ ಕಾಫ್ ಅಂತ ಹೇಳ್ತೀವಿ. ಈ ನೆಗಡಿ, ಸೀನು, ಗಂಟಲು ನೋವು ಇದೆಲ್ಲ ಇದ್ದಾಗ ಸ್ವಲ್ಪ ಸೂತ್ನಿಂಗ್ ಎಫೆಕ್ಟ್ ಇರುವಂತಹ ಫುಡ್ನ ನಾವು ಪ್ರಿಫರ್ ಮಾಡ್ತೀವಿ. ಕೆಮ್ಮಿಗೆ ಮೊಟ್ಟ ಮೊದಲನೆಯದಾಗಿ ನಾ ಹೇಳುವ 4 ಪದಾರ್ಥಗಳು ತುಂಬಾ ಇಂಪಾರ್ಟೆಂಟ್. ಏನವು? ಜೇನುತುಪ್ಪ, ಅರಿಶಿನ, ಜಿಂಜರ್, ಬೆಳ್ಳುಳ್ಳಿ ಮತ್ತು ತುಳಸಿಯ ಎಲೆಗಳು. ಇವನ್ನೆಲ್ಲ ಮಿಶ್ರಣ ಇದ್ದಾಗ ಈ ಮಿಶ್ರಣದಿಂದ ನೀವು ಮಾಡಿರುವಂತಹ ಒಂದು ಕಷಾಯ ಏನಾದರೂ ಕುಡಿದ್ರೆ ಯೂಶಲಿ ಅಪ್ಪರ್ ಏರ್ವೇ ಕಾಫ್ಗಳು ಇಮಿಡಿಯೇಟ್ ಆಗಿ ರಿಲೀಫ್ ಆಗ್ತವೆ. ಸೊ ಈ ಕಷಾಯಗಳನ್ನ ಯಾವ ತರ ಪ್ರಿಪೇರ್ ಮಾಡ್ತೀರಾ? ನೀವು ಮನೆಯಲ್ಲೇ ಈ ಮಿಶ್ರಣವನ್ನು ಒಂದು ಡ್ರೈ ಪೌಡರ್ ಆಗಿ ಆದ್ರೂ ಮಾಡಿಟ್ಕೋಬಹುದು, ಅಥವಾ ಇಮಿಡಿಯೇಟ್ ಆಗಿ ಬಾಯ್ಲಿಂಗ್ ವಾಟರ್ಗೆ ಇವನ್ನೆಲ್ಲವನ್ನು 2 ಸ್ಪೂನ್ ಅಷ್ಟು ಹಾಕಿ, ಅಥವಾ ಒಂದು 4 ತುಳಸಿ ಎಲೆಗಳು, 1-2 ಬೆಳ್ಳುಳ್ಳಿ, ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಇದನ್ನ ಎಲ್ಲ ಹಾಕಿ ಅದರ ಮೇಲೆ 1-2 ಪೀಸ್ ಲವಂಗ ಇದನ್ನ ಹಾಕಿ ಬಾಯ್ಲ್ ಮಾಡಿದಾಗ ಅದರ ರಸ ಏನ್ ಬಿಡುತ್ತೆ, ಅದು ಒಂಥರ ಕಷಾಯ ತರ ಏನ್ ಫಾರ್ಮ್ ಆಗುತ್ತೆ, ಅದನ್ನ ನೀವು ಕೆಮ್ಮಿದ್ದಾಗ ನಿಮ್ಮ ಕೆಮ್ಮಿನ ಮೆಡಿಸಿನ್ ನೋಡನೆ ಇದನ್ನ ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆ ಸೂತಿಂಗ್ ಎಫೆಕ್ಟ್ ಆಗಿ ಕಾಫ್ ರಿಫ್ಲೆಕ್ಸಸ್ ಸ್ವಲ್ಪ ಕಡಿಮೆ ಆಗಿ, ಕಾಫ್ ರಿಸೆಪ್ಟರ್ಸ್ ಅಂತ ಇರ್ತವೆ, ಅದು ಇರಿಟೇಟ್ ಆಗಿ ನಿಮಗೆ ಕೆಮ್ಮು ಬರ್ತಾ ಇರುತ್ತೆ, ಅದು ಸ್ವಲ್ಪ ಹಂತಕ್ಕೆ ಕಡಿಮೆ ಆಗುತ್ತೆ. ಎರಡನೇದಾಗಿ ಲೋವರ್ ರೆಸ್ಪಿರೇಟರಿ ಇನ್ಫೆಕ್ಷನ್, ಕಫ ಜಾಸ್ತಿ ಇರುತ್ತೆ ಲೋವರ್ ರೆಸ್ಪಿರೇಟರಿಯಲ್ಲಿ. ಈ ಇಂಗ್ಲಿಷಲ್ಲಿ ಪಿಪ್ಲಿ ಅಂತಾರೆ, ಕನ್ನಡದಲ್ಲಿ ಹಿಪ್ಲಿ ಅಂತಾರೆ. ಅಂದ್ರೆ ಲಾಂಗ್ ಪೆಪ್ಪರ್ ಅಂತ ಬರುತ್ತೆ, ಉದ್ದನೆಯ ಪೆಪ್ಪರ್. ಇದರದ್ದು ಪುಡಿ ಮಾಡಿ ಇದನ್ನ ನೀವು ಅರಿಶಿಣದ ಜೊತೆಗೆ ಮಿಕ್ಸ್ ಮಾಡಿ, ಅಥವಾ ನೀವು ಒಂದು ಸ್ವಲ್ಪ ಈ ಅಜ್ವಾನದ ಜೊತೆಗೆ ಮಿಕ್ಸ್ ಮಾಡಿ ಅದನ್ನ ಡೈರೆಕ್ಟ್ ಆಗಾದ್ರೂ ತಿನ್ಬೋದು, ಅಥವಾ ನೀವು ಅದನ್ನ ಒಂದು ಕಷಾಯದ ರೂಪದಲ್ಲಾದ್ರೂ ತಗೋಬಹುದು. ಸೊ ಇದನ್ನ ತಗೊಂಡಾಗ ನಿಮ್ಮಲ್ಲಿರುವಂತಹ ಕಫ ಕರಗಲು ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ 3ನೇದಾಗಿ ನೀವು ಫುಡ್ ಐಟಮ್ಸಿಗೆ ಅಂತ ಬಂದಾಗ ಈ ಕಾಡು ನೆಲ್ಲೆ ಅಂತ ಏನ್ ಹೇಳ್ತೀರಾ, ಬೆಟ್ಟದ ನೆಲ್ಲೆ ಅಂತ, ಅದರದ್ದು ಒಂದು ರಸ ಮಾಡಿ ನೀವು ಒಂದು ಯೂಸ್ ಮಾಡಿದಾಗ ನಿಮ್ಮ ಕೆಮ್ಮಿಗೆ ತುಂಬಾ ರಿಲೀಫ್ ಆಗುತ್ತೆ. ಇದೇನೂ ಇಲ್ಲಪ್ಪ ಮನೆಯಲ್ಲಿ ಒಂದು ಸಿಂಪಲ್ ಆಗಿ ಏನೋ ಇಮಿಡಿಯೇಟ್ ರಿಲೀಫಿಗೆ ಅಂತಂದ್ರೆ ಜಸ್ಟ್ 3 to 4 ಟೈಮ್ಸ್ 1 ಅವರ್ಗೆ ಹನಿ, 1 ಸ್ಪೂನ್ ಹನಿನ ನೀವು ತಗೊಂಡ್ರೆ ಅದು ಎಷ್ಟೋ ನಿಮ್ಮ ಕೆಮ್ಮನ್ನ ರಿಲೀಫ್ ಮಾಡುತ್ತೆ. ಈ ಊಟದ ಪದ್ಧತಿಯಲ್ಲಿ ಯಾವುದನ್ನ ತಿನ್ಬೇಕು, ಯಾವುದನ್ನ ತಿನ್ಬಾರ್ದು. ಕೆಮ್ಮು ಬಂದಾಗ ನಾರ್ಮಲಿ ನೀವು ಇದ್ದಾಗ ಎಲ್ಲ ಐಟಮ್ಸ್ನ ಊಟ ಮಾಡಿ ಏನೂ ತೊಂದರೆ ಆಗೋದಿಲ್ಲ. ಆದ್ರೆ ಕೆಮ್ಮು ಬಂದಾಗ ನೀವು ಥಂಡಿಯ ಪದಾರ್ಥಗಳನ್ನು ಕಡಿಮೆ ಮಾಡಲೇಬೇಕು. ಯಾವ್ಯಾವುದದು? ಮೊಸರು, ಮಜ್ಜಿಗೆ, ಸೌತೆಕಾಯಿ, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಕಲ್ಲಂಗಡಿ ಹಣ್ಣು, ಎಳ್ನೀರು, ಐಸ್ ಕ್ರೀಮ್ ಅಂಡ್ ಕೋಲ್ಡ್ ಡ್ರಿಂಕ್ಸ್, ಈ ತರದ ಪದಾರ್ಥಗಳನ್ನೆಲ್ಲ ನೀವು ಕೆಮ್ಮಿದ್ದಾಗ ಅವಾಯ್ಡ್ ಮಾಡಲೇಬೇಕು. ಮತ್ತೆ ಯಾವ ಪದಾರ್ಥಗಳನ್ನು ತಗೋಬಹುದು? ಎಲ್ಲ ಬಾಯ್ಲ್ಡ್ ಅಂಡ್ ಕುಕ್ಡ್ ಫುಡ್, ನೀವು ಚಪಾತಿ, ಪಲ್ಯ, ಅನ್ನ, ಸಾಂಬಾರ್ ಈ ತರದ್ ಏನ್ ದಿನನಿತ್ಯ ನೀವು ತಗೋತಾ ಇರ್ತೀರಾ ಅದನ್ನೆಲ್ಲ ತಗೋಬಹುದು. ಮೊಟ್ಟೆ, ನಾನ್ ವೆಜ್ ಇದನ್ನೆಲ್ಲ ಸಹ ನೀವು ಸೇವನೆ ಮಾಡ್ಬೋದು.
ತುಂಬಾ ಎಣ್ಣೆ ಪದಾರ್ಥಗಳನ್ನು ತಿನ್ನೋದು ಬೇಡ. 1-2 ತಿಂದು ಬಿಸಿಯಾಗಿರೋದಿದ್ರೆ ಏನು ತೊಂದರೆ ಆಗೋದಿಲ್ಲ. ತದನಂತರ ನೀವು ಫ್ರೂಟ್ಸ್ ಅಲ್ಲಿ ಯಾವ್ದು ತಿನ್ಬೇಕು ಸರ್, ಇವು ಡೈಲಿ ತಿನ್ನೋ ಫ್ರೂಟ್ಸ್ ಅಂತ ಹೇಳ್ತಾರೆ. ಇವಷ್ಟೇ ಅಲ್ಲ, ಬೇರೆ ಎಷ್ಟೊಂದು ಫ್ರೂಟ್ಸ್ ಇದೆ. ಆಪಲ್, ಚಿಕ್ಕು, ಪಪ್ಪಾಯ, ಪೊಮೊಗ್ರಾನೇಟ್. ಆರೆಂಜಸ್ ಅಲ್ಲಿ ನಿಮಗೆ ದೊಡ್ಡ ಆರೆಂಜಸ್ ನಿಮ್ಗೆ ಕೆಮ್ಮು ಉಂಟು ಮಾಡ್ತಿದ್ರೆ ನೀವು ಚಿಕ್ಕದು ಮ್ಯಾಂಡ್ರಿನ್ ಆರೆಂಜ್, ಬೇಬಿ ಆರೆಂಜ್ ಅಂತ ಬರುತ್ತೆ, ಅದನ್ನ ತಿನ್ಬೋದು. ಇವೆಲ್ಲ ತಗೊಳೋದ್ರಿಂದ ನಿಮಗೇನು ಬಾಡಿಗೆ ನ್ಯೂಟ್ರಿಷನ್ ಬೇಕು ಅದು ತಾನಾಗೆ ಇದರಿಂದ ಬಂದ್ಬಿಡುತ್ತೆ. ಸೊ ಯಾವುದೇ ಆದ ನಿಮ್ಮ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಏನೂ ಆಗೋದಿಲ್ಲ ಇವನ್ ಬಿಟ್ಟಾಗ. ನೆಕ್ಸ್ಟ್, ಚಪಾತಿ ತಿನ್ಬೇಕಾ, ಮುದ್ದೆ ತಿನ್ಬೇಕಾ, ರೊಟ್ಟಿ ತಿನ್ಬೇಕಾ ಅಂತ ಎಷ್ಟೊಂದು ಕೇಳ್ತಾರೆ. ಇವು 3ರಲ್ಲಿ ನೀವು ಯಾವುದು ತಿಂದ್ರೂ ಓಕೆ. ನಿಮಗೆ ಇದರಿಂದ ಕೆಮ್ಮಿನ ಮೇಲೆ ಯಾವುದೇ ಆದ ಅಹಿತಕರವಾದ ಪರಿಣಾಮ ಆಗೋದಿಲ್ಲ. ಇವೆಲ್ಲವೂ ನಿಮಗೆ ಒಳ್ಳೆಯದು. ನೆಕ್ಸ್ಟ್, ಊಟದ ನಂತರ ಮನೆಯಲ್ಲೇ ಮತ್ತೇನು ಮಾಡಬಹುದು ಕೆಮ್ಮಿಗೆ? ಎರಡನೇದಾಗಿ, ನೀವು ನಿಮ್ಮದು ಅಪ್ಪರ್ ಏರ್ವೇ ಕಾಫ್ ಇತ್ತು ಅಂತ ಹೇಳ್ಕೊಳ್ಳಿ, ಅಂದ್ರೆ ಫ್ಯಾರಿಂಜೈಟಿಸ್, ಗಂಟಲು ನೋವಿನೊಡನೆ ಇರುವಂತಹ ಕೆಮ್ಮಿತ್ತು ಅಂತಂತಂದ್ರೆ ಗರ್ಗಲಿಂಗ್ ಮಾತ್ರ ವೆರಿ ಕಂಪಲ್ಸರಿ ಅಂತ ಹೇಳ್ತೀನಿ. ನೀವು ನೀರಿಗೆ ಉಪ್ಪಾದ್ರೂ, ಕಲ್ಲುಪ್ಪಾದ್ರೂ ಹಾಕಿ ಅಥವಾ ನಾರ್ಮಲ್ ಉಪ್ಪಾದ್ರೂ ಹಾಕಿ ಅದರಿಂದ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ 4ರಿಂದ 6 ಸತಿ ಗರ್ಗಲಿಂಗ್ ಮಾಡಬೇಕು. ಈ ಏನೋ ನೀವು ಗರ್ಗಲಿಂಗ್ ಮಾಡ್ತೀರಾ ಅದು ಉಗುರು ಬೆಚ್ಚಗೆ ನೀರಿದ್ರೆ ಸಾಕು. ನೀವು ಉಪ್ಪನ್ನೇ ಹಾಕ್ಬೇಕಾ ಅಥವಾ ನೀವೊಂದು ಬಿಟಾಡಿನ್ ಔಷಧಿ ಸಿಕ್ಕರೆ ಅದನ್ನು ಹಾಕಿ ನೀವು ಗರ್ಗಲ್ ಮಾಡಿದ್ರು ನಿಮಗೆ ಒಂದು ಈ ಸೋರ್ ಥ್ರೋಟು ಅಥವಾ ಥ್ರೋಟಲ್ ಇಚ್ಚಿಂಗು ಅದೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಒನ್ ಆಫ್ ದ ಮನೆಮದ್ದು ಕೆಮ್ಮಿಗೆ. ಮೂರನೇದಾಗಿ, ನೀವು ಇರುವ ಕೋಣೆ ಹೇಗಿದೆ ಅದೊಂದು ನೋಡ್ಕೋಬೇಕು. ಈಗ ವಿಂಡೋಸ್ ಹತ್ರ ತುಂಬಾ ಡಸ್ಟ್ ಇದ್ರೆ, ವಿಂಡೋ ಗ್ರಿಲ್ ಅಲ್ಲಿ ಡಸ್ಟ್ ಇರುತ್ತೆ, ಕರ್ಟನ್ಸ್ ಅಲ್ಲಿ ಡಸ್ಟ್ ಇರುತ್ತೆ, ಅಥವಾ ನಿಮ್ ಸೀಲಿಂಗ್ ಫ್ಯಾನ್ ಹಾಕಿರ್ತೀರ ಅದರಲ್ಲಿ ಡಸ್ಟ್ ಇರುತ್ತೆ. ಇದನ್ನೆಲ್ಲ ಕ್ಲೀನ್ ಆಗಿ ಇಟ್ಕೋಬೇಕು. ಮತ್ತೆ ನೀವು ಇರುವ ಕೋಣೆಯಲ್ಲಿ ಕ್ರಾಸ್ ವೆಂಟಿಲೇಷನ್ ಅಂತ ಇರಬೇಕು, ಅಥವಾ ಅಟ್ಲೀಸ್ಟ್ ಒಂದು ವಿಂಡೋ ಇರಬೇಕು. ನೀವು ಫ್ರೆಶ್ ಏರ್ ತಗೊಳೋದ್ರಿಂದ ನಿಮ್ಮ ಬ್ರೀತಿಂಗ್ ತುಂಬಾ ಈಸಿ ಆಗಿಬಿಟ್ಟು ನೀವು ಅದರಿಂದ ಕೆಮ್ಮನ್ನು ಕಡಿಮೆ ಮಾಡ್ಕೋಬಹುದು. 4ನೇದಾಗಿ, ಮನೆಯಲ್ಲಿ ಮಾಡುವಂಥದ್ದು ಬ್ರೀತ್ ಯೋಗ. ಬ್ರೀತ್ ಯೋಗ ಅಲ್ಲಿ ಎಷ್ಟೊಂದು ವೆರೈಟಿ ಆಫ್ ಬ್ರೀತಿಂಗ್ ಎಕ್ಸಸೈಸಸ್ ಇದೆ. ಇದರಲ್ಲಿ ನೀವು ಪ್ರಾಣಾಯಾಮ, ಡೈಲಿ ಮಾಡುವಂಥ ಮೆಡಿಟೇಷನ್ನು, ಅದಾದಮೇಲೆ ಈಗ ಹಫ್ ಪಫ್ ಬ್ರೀತಿಂಗ್, ಡಯಾಫ್ರಾಮೆಟಿಕ್ ಬ್ರೀತಿಂಗ್, ರೆಗ್ಯುಲರೈಸ್ಡ್ ಪೇಸ್ಡ್ ಬ್ರೀತಿಂಗ್, ಮತ್ತೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಹೇಳೋದು ಬಾಕ್ಸ್ ಬ್ರೀತಿಂಗ್ ಅಂತ. ಈ ಬ್ರೀತಿಂಗ್ ಅಲ್ಲಿ ಏನಾಗುತ್ತೆ, ನೀವು ಏನು ಇನ್ಹೇಲ್ ಮಾಡ್ತೀರಾ, ಗಾಳಿಯನ್ನ ಹಿಡಿದು ಇಟ್ಟು ಒಂದು 5 ಸೆಕೆಂಡ್ಸ್ ಆದ್ಮೇಲೆ ಎಕ್ಸ್ಪಿರೇಷನ್ ಮಾಡೋದು, ಎಕ್ಸ್ಪಿರೇಷನ್ ಮಾಡಿ ಒಂದು 5 ಸೆಕೆಂಡ್ಸ್ ಪಾಸ್ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಇನ್ಹಲೇಷನ್ ಮಾಡೋದು. ಈ ತರ ಮಾಡೋದ್ರಿಂದ ಆಕ್ಸಿಜನ್ ರಿಕ್ವೈರ್ಡ್ ಟು ಅದರ್ ಆರ್ಗನ್ಸ್ ತುಂಬಾ ಚೆನ್ನಾಗಿ ಸಪ್ಲೈ ಆಗುತ್ತೆ. ಏರ್ ಏನು ವೆಂಟಿಲೇಷನ್ ಆಗಿ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಆಗಲು ಟೈಮ್ ಸಿಗುತ್ತೆ. ಈ ಆಕ್ಸಿಜನ್ ಸಪ್ಲೈ ಟು ದ ಬ್ರೈನ್, ಹಾರ್ಟ್, ಕಿಡ್ನಿ ಚೆನ್ನಾಗಾದಾಗ ನೀವು ನಿಮ್ಮ ಬಾಡಿ ರಿಜ್ಯೂನೇಟ್ ಆಗಿ ನಿಮಗೊಂದು ಫ್ರೆಶ್ ಅಪೀಲ್ ಬರುತ್ತೆ. ಸೊ ಇದರಿಂದ ನಿಮ್ಮ ಕಾಫು ತುಂಬ ಬೇಗನೆ ಗುಣ ಆಗುತ್ತೆ. ಇದು ಮನೆಯಲ್ಲಿ ಮಾಡುವಂತಹ ಎಲ್ಲ ಮನೆಮದ್ದುಗಳು. ಲಾಸ್ಟ್ನೇದಾಗಿ, ನಿಮಗೇನಾದರೂ ಅಲರ್ಜಿಕ್ ಕಾಫ್ ಇತ್ತು ಅಂತಂತಂದ್ರೆ, ನಿಮ್ಮ ನೋಸಲ್ಲಿ ಸ್ನೀಸಿಂಗ್ ಎಲ್ಲ ಜಾಸ್ತಿ ಇದ್ದು ಮೂಗಿಂದ ಕಫ ಬರ್ತಿತ್ತು ಅಂದರೆ ನೀವು ಒಂದು ಸ್ವಲ್ಪ ಸ್ಟೀಮ್ ಇನ್ಹಲೇಷನ್ ತಗೋಬೋದು. ಪ್ಲಸ್ ನೋಸ್ ಕ್ಲೀನ್ಸಿಂಗ್ ಇಕ್ವಿಪ್ಮೆಂಟ್ ಬರುತ್ತೆ, ಅಥವಾ ಸಲೈನ್ ನೇಸಲ್ ವಾಷಸ್ ಬರುತ್ತೆ, ಅದನ್ನ ಸ್ಪ್ರೇ ಮಾಡಿಕೊಂಡು ಜಸ್ಟ್ ರಬ್ ಮಾಡಿ ನೋಸ್ನ ಕ್ಲೀನ್ ಮಾಡಿ ಸ್ನೀಸ್ ಮಾಡಿದ್ರೆ ನಿಮ್ಮ ಸೈನಸಸ್ ಅಲ್ಲಿ ಇರುವಂತ ಕಫ ಎಲ್ಲ ಡೈಲಿ ಕ್ಲೀನ್. ನೀವು ಹೇಗೆ ಹಲ್ಲನ್ನ ಡೈಲಿ ಬ್ರಷ್ ಮಾಡ್ತೀರಾ ಹಾಗೆ ಸೈನಸಸ್ ಅನ್ನು ಡೈಲಿ ಕ್ಲೀನ್ ಮಾಡಿದ್ರೆ ಮತ್ತೆ ಅಲರ್ಜಿಕ್ ಸೈನೋಸೈಟಿಸ್ ಪ್ರಾಬ್ಲಮ್ ಆಗೋದಿಲ್ಲ. ಸೊ ದೀಸ್ ಆರ್ ದ ಬೆಸ್ಟ್ ಹೌಸ್ ಹೋಲ್ಡ್ ಪ್ರಾಕ್ಟೀಸಸ್, ಮನೆ ಮದ್ದುಗಳು. ಇವನ್ನ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಕೆಮ್ಮು ಅತಿ ವೇಗದಲ್ಲಿ ಕಡಿಮೆ ಆಗುತ್ತೆ. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.